ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶ್ರೀಕರಣ ಲಾಕ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ನಮ್ಮದು ಫ್ರಿಡ್ಜ್ನ ಹೇಗೆ ನಾನು ಕ್ಲೀನ್ ಮಾಡ್ಕೊತೀನಿ ಅಂದರೆ ಈ ಥರ ಡಿಟರ್ಜೆಂಟು ಮತ್ತು ಸೋಪು ಏನೂ ಇಲ್ಲದೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಯೂಸ್ ಮಾಡಿ ಹೇಗೆ ನಾನು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊತೀನಿ ಮತ್ತು ಅದ್ರ ಜೊತೆಗೆ ಎಷ್ಟೇ ಕೊಳೆ ಆಗಿದ್ರೂ ಅಷ್ಟು ಸ್ಮೆಲ್ ಬರದೇ ಇರೋದು ರೀತಿ ನೀಟಾಗಿ ಹೇಗೆ ಕ್ಲೀನ್ ಮಾಡಬೇಕು ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮತ್ತು ಹೇಗೆ ನಾನು ಜೋಡಿಸ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಇವಾಗ ಫಸ್ಟು ನಾನು ಫ್ರಿಡ್ಜಲ್ಲಿರುವಂಥ ಎಲ್ಲ ಸಾಮಾನುಗಳನ್ನ ತೆಗೆದಿಟ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲನೂ ಇಲ್ಲೇ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದು, ಕಾಳಾಗಿರ್ಬೋದು ಮತ್ತು ತರಕಾರಿ, ಸೊಪ್ಪು ಮತ್ತು ದಿನಸಿ ಸಾಮಾನುಗಳು ಕೂಡ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಸೊ ಬೇಗ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಇವಾಗ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಲು, ಮೊಸರು ಕೂಡ ಇದೆ. ನಾನು ಸೊಪ್ಪು ಈ ಥರದ್ದೆಲ್ಲ ಬಾಕ್ಸಲ್ಲೇ ಹಾಕಿ ಇಟ್ಕೊಳ್ಳೋದು, ಕವರಲ್ಲಿ ಇಡಲ್ಲ. ತುಂಬ ಕೆಲವು ಸಲ ಅಂತೂ ಫುಲ್ ಫಿಲ್ ಆಗಿಬಿಟ್ಟಿರುತ್ತೆ, ಅಷ್ಟೊಂದು ತುಂಬಿಟ್ಟಿರ್ತೀನಿ. ನನ್ನ ಫ್ರಿಡ್ಜಲ್ಲಿ ನೋಡಿದ್ರೆ ದಿನಸಿ ಅಂಗಡಿ, ತರಕಾರಿ ಅಂಗಡಿ ಮತ್ತು ಹಾಲಿನ ಅಂಗಡಿ ಎಲ್ಲ ಇರುತ್ತೆ ಅಂತ ಹೇಳ್ಬೋದು. ಅಷ್ಟು ಎಲ್ಲ ಸಾಮಾನುಗಳು ಕೂಡ ನಾನು ಇಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸೊ ಇವಾಗ ಎಷ್ಟು ಸ್ಟೋರ್ ಮಾಡಿರ್ತೀನೋ ಅದು ಅಷ್ಟು ಬೇಗ ಗಲೀಜಾಗುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಎಲ್ಲ ಗಲೀಜು ಥರ ಆಗಿತ್ತು, ಕೊಳೆ ಎಲ್ಲ ಆಗಿತ್ತು ತುಂಬ. ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಫಸ್ಟು ಈಗ ಜೋಡಿಸಿರುವಂಥ ಸಾಮಾನು ಎಲ್ಲ ತೆಗೆದ್ಬಿಟ್ಟು ಅದ್ರ ಜೊತೆಗೆ ಫ್ರಿಡ್ಜಲ್ಲಿ ಇರುವಂಥ ಪ್ಲೇಟ್ಸು, ಸಪ್ರೇಟ್ ಬಾಕ್ಸಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದೆಲ್ಲ ಈಸಿಯಾಗಿ ರಿಮೂವ್ ಮಾಡ್ಬೋದು. ಎಲ್ಲ ಫ್ರಿಡ್ಜಲ್ಲೂ ಅದೇ ಥರ ಫ್ರೀಯಾಗಿ ರಿಮೂವ್ ಮಾಡೋ ಥರ ಇರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಇವತ್ತು ನಾನು ಫ್ರಿಡ್ಜ್ನ ಡೀಪ್ ಕ್ಲೀನಿಂಗ್ ಮಾಡ್ತಾ ಇರೋದ್ರಿಂದ ಅದನ್ನೆಲ್ಲ ನೀಟಾಗಿ ತೆಗ್ದು ಫಸ್ಟು ಅದು ಬಾಕ್ಸ್ಗಳೆಲ್ಲ ಸಪ್ರೇಟ್ ತೊಳ್ಕೊತೀನಿ ಈಚೆ ಕಡೆ. ಅದ್ರ ಜೊತೆಗೆ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ನೀವು ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಈ ಥರ ತರಕಾರಿ ಸಾಮಾನೆಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬಾ ಕೊಳೆ ಆಗಿರುತ್ತೆ. ಸೊ ಅದಕ್ಕೆ ಇವತ್ತು ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೇಲ್ಗಡೆನೂ ಅಷ್ಟೇ ಎಲ್ಲ ಸ್ಟೋರ್ ಆಗಿರೋದೆಲ್ಲ ತೆಗಿತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಕಾಳುಗಳು ಎಲ್ಲ ತುಂಬ ಜಾಸ್ತಿ ಕ್ವಾಂಟಿಟಿಲಿ ತಂದು ನಾನು ಸ್ಟೋರ್ ಮಾಡ್ಕೊಂಡು ಬಿಡ್ತೀನಿ, ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಫ್ರಿಡ್ಜ್ನ ಕ್ಲೀನ್ ಮಾಡೋದಕ್ಕೂ ಮುಂಚೆ ನಿಮ್ಮದು ಫ್ರಿಡ್ಜ್ದು ಸ್ವಿಚ್ಚನ್ನ ಆಫ್ ಮಾಡಿ ಮತ್ತು ಅದನ್ನ ಪ್ಲಗ್ನ ತೆಗ್ದು ಆಮೇಲೆ ಕ್ಲೀನ್ ಮಾಡಿ. ಯಾಕೆಂದರೆ ಎಲೆಕ್ಟ್ರಿಕ್ ವಸ್ತುಗಳಲ್ವ, ಯಾವಾಗ ಯಾವ ಥರ ವರ್ಕ್ ಆಗುತ್ತೆ, ಡೇಂಜರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಸೇಫಲ್ಲಿ ನಾವಿರಬೇಕು ಯಾವಾಗಲೂ. ಅದನ್ನ ಸ್ವಿಚ್ ಆಫ್ ಮಾಡಿ ಪ್ಲಗ್ನ ತೆಗೆದ್ಬಿಟ್ಟು ಆಮೇಲೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ಈಸಿಯಾಗಿ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಸೊ ನೀವು ನೋಡ್ಬೋದು ಇಲ್ಲೆಲ್ಲ ಇವಾಗ ಎಷ್ಟು ಡರ್ಟ್ ಇದೆ ಅಂತ. ಸೊ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡೋಣ ಬನ್ನಿ. ನಾನು ಏನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ತೀನಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ. ಮೊದಲು ನಾನು ಇಲ್ಲಿ ನೋಡಿ 1 ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ವೈಟ್ ವಿನೆಗರ್ ಬರುತ್ತಲ್ವ, ನೀವು ಅಡುಗೆಗೆ ಯೂಸ್ ಮಾಡೋದಾಗಿರ್ಬೋದು ಅಥವಾ ವೈಟ್ ವಿನೆಗರ್ ಅಂತಲೇ ಕ್ಲೀನಿಂಗಿಗೆ ಸಿಗುತ್ತೆ, ಅದು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನು ಈ ಥರ ಒಂದು ಬಾಟ್ಲು ತಂದಿಟ್ಕೊಂಡಿರ್ತೀನಿ, ಅದನ್ನು ಅದರೊಳಗಡೆ ಹಾಕ್ತೀನಿ. ನೋಡಿ, ನೀವು ಹಾಕಿದ ತಕ್ಷಣ ಹೇಗೆ ನೊರೆ ಬರುತ್ತೆ ಅದು. ಸೊ 1 ಸ್ಪೂನಷ್ಟು ಸೋಡಾ ಮತ್ತು 2 ಸ್ಪೂನಷ್ಟು ಏನು ಹೇಳ್ತಾರೆ ವಿನೆಗರ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಹೋಳಷ್ಟು ನಿಂಬೆಹಣ್ಣ ತೊಗೊತಾ ಇದ್ದೀನಿ. ಅದಕ್ಕೆ ಹಿಂಡ್ಕೊತೀನಿ ಚೆನ್ನಾಗಿ. ಸೊ ಇವಾಗ ಏನು ಮಾಡ್ತೀನಿ, ಆ ನಿಂಬೆಹಣ್ಣ ಬಿಸಾಕಲ್ಲ, ಅದ್ರ ಜೊತೆಗೆ ಹುಳಿ ಹಿಂಡ್ಬಿಟ್ಟು ಅದರಲ್ಲೇ ಹಚ್ಕೊಂಡು ಫುಲ್ಲು ಫ್ರಿಡ್ಜೆಲ್ಲ ನೀಟಾಗಿ ಅದರಲ್ಲೇ ಡಿಪ್ ಮಾಡಿ ಒರೆಸ್ಕೊತೀನಿ. ಆವಾಗ ಅದು ನಿಂಬೆಹಣ್ಣು ಹುಳಿ ಇನ್ನೂ ಮಿಕ್ಕಿರುತ್ತಲ್ವ, ಅದೆಲ್ಲನೂ ಸ್ಪ್ರೆಡ್ ಆಗುತ್ತೆ. ಮತ್ತು ನಾವು ಮಿಕ್ಸ್ ಮಾಡ್ಕೊಂಡಿರೋದನ್ನೆಲ್ಲ ಆ ನಿಂಬೆಹಣ್ಣು ಹೋಳನ್ನ ಯೂಸ್ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೊತೀನಿ ನೀಟಾಗಿ. ಫ್ರಿಡ್ಜ್ ಎಲ್ಲ ಕಡೆನೂ ಯೂಸ್ ಮಾಡ್ತೀನಿ. ಈ ಥರ ನ್ಯಾಚುರಲಾಗಿ ಯೂಸ್ ಮಾಡೋದ್ರಿಂದ ಅದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ಸ್ಮೆಲ್ಲು ಏನೂ ಬರಲ್ಲ. ಮತ್ತು ಸೋಪು, ಲಿಕ್ವಿಡ್ ಸೋಪ್ ಆಗ್ಬೋದು, ಯಾವುದೇ ಸೊಪ್ಪು ಬೇಕಾಗಿಲ್ಲ ನಿಮಗೆ. ಜಸ್ಟು ಈ 3ನ್ನ ಯೂಸ್ ಮಾಡಿಕೊಂಡು ನೀವು ಕ್ಲೀನ್ ಮಾಡ್ಕೊಬೋದು. ನೀವು ನೋಡ್ಬೋದು ಇದೆಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂದರೆ ತುಂಬ ಎಫರ್ಟ್ ಏನೂ ಹಾಕಬೇಕಾಗಿಲ್ಲ, ತುಂಬ ಬೇಗನೆ ಚೆನ್ನಾಗಿ ಹೋಗುತ್ತೆ. ನೋಡಿ, ಅಚ್ಚೆಲ್ಲ ಆದಮೇಲೆ ಅದನ್ನು ಸ್ವಲ್ಪ ಹೊತ್ತು ಬಿಡಬೇಕು ಅಂತ ಏನಿಲ್ಲ. ಇವಾಗ ಒಂದು ಕಡೆಯಿಂದ ನಾನು ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತಲ್ವ, ಆ ಸ್ಕ್ರಬ್ಬರ್ನ ತೊಗೊಂಡು ಉಜ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ಉಜ್ಬಿಟ್ರೆ ಸಾಕು, ನೀಟಾಗಿ ಹೋಗುತ್ತೆ. ತುಂಬ ಸ್ಟೀಲ್ ಚೆಗರೆಲೆಲ್ಲ ಉಜ್ಜಕ್ಕೆ ಹೋಗ್ಬಿಡಿ, ಅದು ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಸಾಫ್ಟ್ ಕಲರ್ದು ಗ್ರೀನ್ ಕಲರ್ದು ಇರುತ್ತಲ್ಲ, ಸೊ ಅದನ್ನು ತೊಗೊಂಡು ನೀಟಾಗಿ ನೀವು ಎಲ್ಲೆಲ್ಲಿ ಸ್ಪ್ರೆಡ್ ಮಾಡಿದರೆ ಎಲ್ಲ ಕಡೆನೂ ನೀಟಾಗಿ ರಬ್ ಮಾಡಿಕೊಂಡು ಬನ್ನಿ. ಸೊ ಅದೆಲ್ಲ ಆದಮೇಲೆ ನೀವು ಒಂದು ಒದ್ದೆ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊಬೇಕು. ಏಕೆಂದರೆ ನಾವಲ್ಲಿ ಸೋಡಾ ಮತ್ತು ವಿನೆಗರ್ ಎಲ್ಲ ಹಾಕಿರ್ತೀವಲ್ವ. ಸೊ ಒಂದು ಒದ್ದೆ ಬಟ್ಟೆ ತೊಗೊಂಡು ನಾವೀಗೆಲ್ಲ ಉಜ್ಜಾದ್ಮೇಲೆ ಒಂದು ಕಡೆಯಿಂದ ನೀಟಾಗಿ ಆ ಬಟ್ಟೆಯಲ್ಲಿ ಒರೆಸ್ಕೊಂಡು ಬಂದುಬಿಟ್ರೆ ಅದರಲ್ಲಿರುವಂಥ ಸೋಡಾದು ಮತ್ತು ವಿನೆಗರ್ದು ಎಲ್ಲ ಕೊಳೆ ಬಂದುಬಿಡುತ್ತೆ ನೀಟಾಗಿ. ಒಂದ್ಸಲಿ ನೀವು ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊಂಬಿಡಿ. ಅದಾದಮೇಲೆ ಒಂದ್ಸಲಿ ಡ್ರೈ ಕ್ಲಾತ್ ತೊಗೊಂಡು ಇನ್ನೊಂದ್ಸಲಿ ಒರೆಸಿ. ಆವಾಗ ಫುಲ್ಲು ನೀಟಾಗಿ ಕ್ಲಿಯರಾಗಿ ಆಗುತ್ತೆ. ಒಂಚೂರು ಕರೆ ಆಗಿರ್ಬೋದು ಅಥವಾ ನಾವಿವಾಗ ಹಾಕಿರೋ ಸೋಡಾ ವಿನೆಗರ್ ಕರೆ ಆಗಿರ್ಬೋದು, ಯಾವುದು ಕೂಡ ಉಳ್ಕೊಂಡಿರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ.
ಇವಾಗ ಒದ್ದೆ ಬಟ್ಟೆಲಿ ಎಲ್ಲ ನೀಟಾಗಿ ಒರೆಸ್ಕೊಂಡಾಯಿತು. ಇವಾಗ ಆಲ್ಮೋಸ್ಟ್ ಎಲ್ಲ ಕೊಳೆ ಮತ್ತು ವಿನೆಗರ್ದು ಕರೆ ಎಲ್ಲ ಬಂದ್ಬಿಟ್ಟಿರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಡ್ರೈ ಕ್ಲಾತ್ನ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಅವಾಗ ತುಂಬ ಬೇಗನೂ ಡ್ರೈ ಆಗುತ್ತೆ ಮತ್ತು ಯಾವ್ದಾದ್ರು ಇನ್ನೂ ಸ್ವಲ್ಪ ಕೊಳೆ ಏನಾದರೂ ಇದ್ರೂ ಬೇಗ ಬಂದುಬಿಡತ್ತೆ. ಇವಾಗ ನೋಡಿ ಫ್ರಿಜ್ಜು ಎಷ್ಟು ಕ್ಲೀನಾಗಿದೆ, ಎಷ್ಟು ಗಲೀಜಾಗಿತ್ತಲ್ವ ಅವಾಗ. ಸೊ ಮೇಲ್ಗಡೆ ಎಲ್ಲ ಏನಿಲ್ಲ, ಬಟ್ ತರಕಾರಿ ಇದೆಲ್ಲ ಇಡ್ತೀನಲ್ವ ಅಲ್ಲಿ ತುಂಬ ಗಲೀಜಾಗಿತ್ತು. ನೋಡಿ ಎಷ್ಟು ನೀಟಾಗಿದೆ. ಸೊ ನಿಮಗೆ ಯಾವುದೇ ರೀತಿ ಡಿಟರ್ಜೆಂಟ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಏನೂ ಬೇಕಾಗಿಲ್ಲ ನಿಮಗೆ. ಸೋಪ್ ಲಿಕ್ವಿಡ್ ಏನು ಯೂಸ್ ಮಾಡಬೇಕಾಗಿಲ್ಲ. ಜಸ್ಟ್ ಈ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ತುಂಬ ಕ್ಲೀನಾಗಿ ಆಗುತ್ತೆ. ಮತ್ತು ನಾನು ಇಲ್ಲೆಲ್ಲ ಒಳಗಡೆ ಇದ್ದಿದ್ದು ಬಾಕ್ಸು ಪ್ಲೇಟ್ಸ್ ಎಲ್ಲ ಇಲ್ಲಿ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಸೊ ಇದೆಲ್ಲ ಡ್ರೈ ಆದಮೇಲೆ ತೊಗೊಂಡು ಬಂದು ಜೋಡಿಸ್ಕೊತಾ ಇದ್ದೀನಿ. ಒಳಗಡೆ ಇರೋ ಬಾಕ್ಸ್ಗಳು ಮತ್ತು ಪ್ಲೇಟ್ಗಳು ಜೋಡಿಸುವಾಗ್ಲೂ ಅಷ್ಟೇ ಅದೆಲ್ಲ ಸ್ವಲ್ಪ ನೀಟಾಗಿ ಒರೆಸಿ ಡ್ರೈ ಆದಮೇಲೆ ತೊಗೊಂಬಂದು ನೀಟಾಗಿ ಜೋಡಿಸ್ಕೊಳ್ಳಿ. ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲಿನಾದರೂ ಈ ಥರ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಫ್ರಿಜ್ಜು ನೀಟಾಗಿರುತ್ತೆ ಮತ್ತು ಯಾವುದೇ ರೀತಿ ಸ್ಮೆಲ್ ಬರೋದು ಆ ಥರ ಏನೂ ಆಗೋಲ್ಲ. ತುಂಬ ಚೆನ್ನಾಗಿ ಇರುತ್ತೆ. ಇದ್ರ ಜೊತೆಗೆ ನೀವು ತರಕಾರಿ ಎಲ್ಲ ಖಾಲಿ ಆಗುತ್ತಲ್ಲ, ಆವಾಗ್ಲೂ ಅದಕ್ಕೆ ಪರ್ಟಿಕ್ಯುಲರ್ ಬಾಕ್ಸ್ಗಳನ್ನ ನೀಟಾಗಿ ಅಲ್ಲೇ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ರೆ ಫ್ರಿಜ್ಜು ಯಾವಾಗಲೂ ನೀಟಾಗಿ ಚೆನ್ನಾಗಿ ಫ್ರೆಶ್ಶಾಗಿ ಕಾಣುತ್ತೆ. ಇವಾಗ ನೀವು ನಮ್ಮ ಫ್ರಿಜ್ನ ನೋಡ್ಬೋದು, ಎಷ್ಟು ನೀಟಾಗಿ ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಅದ್ರ ಜೊತೆಗೆ ಒಂಚೂರು ಸ್ಮೆಲ್ ಇರಲ್ಲ, ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ. ಸೊ ಇವಾಗ ನಾನು ಅಲ್ಲಿ ನ್ಯೂಸ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅಲ್ಲೆಲ್ಲ ನಾನು ಕಾಳುಗಳನ್ನ ಸ್ಟೋರ್ ಮಾಡ್ತೀನಲ್ವಾ, ಆ ನೀರೇನಾದ್ರು ಎಕ್ಸಸ್ ಆಫ್ ವಾಟರ್ ಬಂದರೆ ಅದು ಹೀರ್ಕೊಳ್ಳುತ್ತೆ. ಆವಾಗ ಏನು ಕವರ್ಗಳಲ್ಲಿ ನೀರು ನಿಂತ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗೋಲ್ಲ. ಅದಕ್ಕೋಸ್ಕರ ನಾನು ಒಂದು ಕೆಲವಷ್ಟು ನ್ಯೂಸ್ ಪೇಪರ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ನಾನು ಕವರ್ ಕಟ್ಟಿರೋದನ್ನ ಇಡ್ತೀನಲ್ವ, ಸೊ ಅದರಿಂದ ನ್ಯೂಸ್ ಪೇಪರಿಂದ ಏನೂ ಎಫೆಕ್ಟ್ ಆಗೋಲ್ಲ. ಜಸ್ಟು ನೀರನ್ನ ಹೀರ್ಕೊಳ್ಳೋದಕ್ಕೋಸ್ಕರ ಅದನ್ನು ಬಾಕ್ಸಲ್ಲಿ ಮತ್ತು ನಾನು ಎಲ್ಲೆಲ್ಲಿ ಕಾಳು ಮತ್ತು ತರಕಾರಿ ಎಲ್ಲ ಕವರ್ ಕಟ್ಟಿರ್ತೀನಲ್ವ, ಎಕ್ಸ್ಟ್ರಾ ನೀರೇನಾದರೂ ಬಂದರೆ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ನ್ಯೂಸ್ ಪೇಪರ್ನ ತರಕಾರಿ ಇಡೋ ಕಡೆ, ತರಕಾರಿನ ಕಟ್ಟಿ ಇಡ್ತೀನಲ್ವ ಕವರು, ಆ ಕವರಲ್ಲಿ ನೀರು ಬಂದರೆ ಹೀರ್ಕೊಳ್ಳಿ ಅಂತ ಅದು, ಮತ್ತು ಮೇಲ್ಗಡೆ ಕಾಳುಗಳನ್ನ ಇಡ್ತೀನಲ್ವ ಅಲ್ಲಿ ಪೇಪರ್ಗಳನ್ನ ಹಾಕಿ ಜೋಡಿಸ್ತಾ ಇದ್ದೀನಿ. ಇವಾಗೆಲ್ಲ ಕ್ಲೀನ್ ಆಯಿತು. ಇವಾಗ ಎಲ್ಲ ಸಾಮಾನುಗಳನ್ನೂ ನೀಟಾಗಿ ಫ್ರಿಜ್ಗೆ ಜೋಡಿಸ್ಕೊಂಬಿಡೋಣ. ಎಲ್ಲ ಡ್ರೈ ಆದಮೇಲೆ ನೀವು ನೀಟಾಗಿ ಇಟ್ಕೊಳ್ಳಿ. ಒಂದ್ಸಲಿ ಡ್ರೈ ಆಗಿದೆ ಅಂತ ಕನ್ಫರ್ಮ್ ಆದಮೇಲೆ ನೀವು ಏನೇನು ಜೋಡಿಸ್ಕೊಬೇಕು, ಎಲ್ಲೆಲ್ಲಿ ಇಟ್ಕೊಬೇಕು ಎಲ್ಲ ನೀಟಾಗಿ ಇಟ್ಕೊಬೋದು. ನಾನು ಡ್ರೈ ಫ್ರೂಟ್ಸಿಂದ ಹಿಡಿದು ಕಾಳು ಮತ್ತು ತರಕಾರಿ ಎಲ್ಲ ಇಲ್ಲೇ ಜೋಡಿಸೋದು. ನಾನು ಈ ವಿಡಿಯೋನ ತುಂಬ ಹಿಂದೆನೇ ಮಾಡಿದ್ದೆ ನಿಮಗೆ ಹಾಕಬೇಕು ಅಂತ, ಬಟ್ ಹಾಕೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹಾಕ್ತಾ ಇದ್ದೀನಿ. ಮತ್ತು ನಾನು ಇವಾಗ ಯೂಸ್ ಮಾಡ್ತಾ ಇರೋವಂಥ ಫ್ರಿಜ್ಜಲ್ಲಿ ನಾನು ಜಾಸ್ತಿ ಕಾಳು ಈ ಥರ ಏನು ಯೂಸ್ ಮಾಡ್ತಾಯಿಲ್ಲ. ಫ್ರೆಶ್ಶಾಗಿ ತೊಗೊಳ್ಳೋಣ, ಸುಮ್ಮನೆ ಸ್ಟೋರ್ ಮಾಡಿಕೊಂಡು ಅದನ್ನು ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟು ಅದ್ರ ಫ್ರೆಶ್ನೆಸ್ಸು, ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು ತುಂಬ ಲಾಂಗ್ ಟೈಮ್ ಇಟ್ಕೊತಾ ಇದೆ. ಸೊ ಅದ್ರದ್ದು ಫ್ರೆಶ್ನೆಸ್ ಎಲ್ಲ ಹೋಗಿ ಅದ್ರ ಟೇಸ್ಟ್ ಎಲ್ಲ ಹೋಗಿ ಅದನ್ನು ಯೂಸ್ ಮಾಡೋದಕ್ಕಿಂತ ವಾರಕ್ಕೊಂದ್ಸಲಿ ಹೋಗಿ ತೊಗೊಂಬರ್ಬೋದಲ್ವಾ. ಸೊ ತುಂಬ ಏನು ಹೆವಿ ವರ್ಕ್ ಅನಿಸಲ್ಲ. ಸೊ ಕಾಳುಗಳನ್ನೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಒಂದು ತಿಂಗಳಿಗೆ 1.5 ತಿಂಗಳು ತನಕ ಹುಳ ಏನೂ ಬರಲ್ಲ ಈಚೆ ಇಟ್ರು. ಸೊ ಅದಕ್ಕೋಸ್ಕರ ನ್ಯಾಚುರಲ್ ಮೆಥಡಲ್ಲಿ ಈಚೆ ಕಡೆ ಸ್ಟೋರ್ ಮಾಡ್ಕೊಳ್ಳೋಣ, ಈ ಥರ ಕೋಲ್ಡ್ ಸ್ಟೋರೇಜ್ ಎಲ್ಲ ಬೇಡ, ಅವಾಯ್ಡ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಸ್ವಲ್ಪ ನಾನು ಇದನ್ನೆಲ್ಲ ಅವಾಯ್ಡ್ ಮಾಡಿದ್ದೀನಿ. ಇದು ಮೊದಲೇ ಮಾಡಿರೋ ವೀಡಿಯೋ ಆಗಿರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರನೇ ನಾನು ಫಸ್ಟ್ ಎಲ್ಲ ಕಾಳುಗಳು ಎಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದಿದ್ದು. ಇತ್ತೀಚೆಗೆ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ದೀನಿ. ಸೊ ಆವಾಗ ನಾನು ಹೇಗೆ ಫ್ರಿಜ್ಜಲ್ಲಿ ಆರ್ಗನೈಸ್ ಮಾಡ್ಕೊತಾ ಇದ್ದೆ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಬಟ್ ನೀಟಾಗಿ ಇವಾಗ ಸ್ವಲ್ಪ ಆದಷ್ಟು ಫ್ರಿಜ್ನ ಕಮ್ಮಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ತುಂಬ ದಿನ ಹೋಗೋದಕ್ಕಾಗಲ್ಲ, ಜಾಸ್ತಿ ಹತ್ರ ಇಲ್ಲ ನಮಗೆ ತರಕಾರಿ ಎಲ್ಲ ತರೋದಕ್ಕೆ ಮತ್ತು ದಿನಸಿಗೆಲ್ಲ ಅಂತ ಅನ್ನೋರಿಗೆ ಇದು ಫ್ರಿಜ್ಗೆ ಈ ಥರ ಸ್ಟೋರ್ ಮಾಡಿ ಇಟ್ಕೊಬೋದು. ಇಲ್ಲ ನಮ್ಗೆ ಇಲ್ಲ ಆರಾಮಾಗಿ ಫ್ರೆಶ್ಶಾಗಿ ತರಿಸ್ಕೊಂಡು ಮಾಡಿಸ್ಕೊತೀವಿ ಅನ್ನೋರು ಸ್ವಲ್ಪನೇ ತರಿಸ್ಕೊಂಡು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಫ್ರಿಜ್ನ ಯೂಸ್ ಮಾಡಿಕೊಂಡು, ಫ್ರಿಜ್ನ ಜಾಸ್ತಿ ಯೂಸ್ ಮಾಡೋದಕ್ಕಿಂತ ಆದಷ್ಟು 1 ವೀಕು ಇಷ್ಟರಲ್ಲೆಲ್ಲ ತರಕಾರಿ ಖಾಲಿ ಮಾಡಿ ಮತ್ತು ಹೊಸದು ಫ್ರೆಶ್ ತರಕಾರಿ ತಂದು ಯೂಸ್ ಮಾಡ್ಕೊಳ್ಳೋದಕ್ಕೆ ಬೆಟರ್ ಅನ್ನಿಸ್ತೀನಿ. ಬಟ್ ತರಕಾರಿ ಈ ಥರ ಹಾಲು ಎಲ್ಲ ಇಡೋದಕ್ಕೆ ನಮಗೆ ಫ್ರಿಜ್ ಬೇಕೇ ಬೇಕು. ಈಗ ನಾವು ಕೆನೆ ಇಡ್ತೀವಲ್ವ, ಅದಕ್ಕೂ ಫ್ರಿಜ್ ಬೇಕು. ಯಾಕಂದರೆ ವೀಕ್ಲಿ ಒನ್ಸು 15 ಡೇಸ್ ಒನ್ಸು ನಾವು ಬೆಣ್ಣೆ ಎಲ್ಲ ತೆಗೆಯೋದಕ್ಕೆ, ಕೆನೆ ಎಲ್ಲ ತೆಗೆದಿರ್ತೀವಿ. ಸೊ ಅದಕ್ಕೋಸ್ಕರನಾದರೂ ಫ್ರಿಜ್ ಬೇಕು. ಸೊ ಅದಕ್ಕೆ ತುಂಬ ಅವಶ್ಯಕತೆ ಯಾವುದಿದೆಯೋ ಅದಕ್ಕೆ ಯೂಸ್ ಮಾಡಿಕೊಂಡು ಫ್ರಿಜ್ನ ಆದಷ್ಟು ತಾಜಾ ಆಗಿರುವಂಥ ತರಕಾರಿ ಸೊಪ್ಪನ್ನ ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳೋಣ. ಮತ್ತು ನಾನು ಇಲ್ಲಿ ಯಾವುದೇ ರೀತಿ ಹಣ್ಣನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡಲ್ಲ, ಒಂದು ಕೂಡ ಹಣ್ಣನ್ನು ಇಡೋದಿಲ್ಲ. ಏನಾದರೂ ನಾನು ಕಟ್ ಮಾಡಿ ಈಗ ಕಲ್ಲಂಗಡಿ ಹಣ್ಣು ಆ ಥರ ಇದ್ದರೆ ಹಾಳಾಗುತ್ತೆ ಅನ್ನೋದ್ರೆ ಮಾತ್ರ ಇಡೋದು, ಇಲ್ಲಾಂದರೆ ಅವತ್ತೇ ಒಂದೇ ದಿನಕ್ಕೆ ಯೂಸ್ ಮಾಡ್ಕೊತೀನಿ. ಬಟ್ ಬೇರೆ ಯಾವುದೇ ದಾಳಿಂಬೆ ಆಗಿರ್ಬೋದು, ಕಿತ್ತಳೆ ಹಣ್ಣು ಈ ಥರ ಯಾವ ಹಣ್ಣನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ. ಸೊಪ್ಪೆಲ್ಲ ನಾನು ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ.
ನಾನು ಎಲ್ಲ ಎಕ್ಸ್ಟ್ರಾ ದಿನಸಿಗಳನ್ನೂ ಕೂಡ ನಮ್ಮ ಬಾಕ್ಸಲ್ಲಿ ಹಾಕಿ ಎಕ್ಸ್ಟ್ರಾ ಮಿಕ್ಕಿದ್ದೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದೆ. ಅದಕ್ಕೆ ನೀವು ನೋಡ್ಬೋದು ಮೇಲ್ಗಡೆ ಸೆಲ್ಫಲ್ಲಿ ಎಲ್ಲ ಕಾಳು ಆ ಥರದ್ದೇ ಇರೋದು, ಕೆಳಗಡೆ ಎಲ್ಲ ತರಕಾರಿ ಎಲ್ಲ ಇಟ್ಕೊತೀನಿ. ತರಕಾರಿಗಳೆಲ್ಲ ಕವರಲ್ಲಿ ಕಟ್ಟಿ ನೀಟಾಗಿ ಎತ್ತಿಟ್ಕೊತೀನಿ. ನೀವು ನಿಮ್ಮ ಮನೇಲಿ ಫ್ರಿಜ್ನ ಹೇಗೆ ಯೂಸ್ ಮಾಡ್ತೀರಾ, ಅಂದರೆ ಈ ಥರ ಕಾಳೆಲ್ಲ ಇಡ್ತೀರಾ, ತರಕಾರಿ ಮಾತ್ರ ಇಡ್ತೀರಾ, ಹೇಗೆ ಇಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಫ್ರಿಜ್ನೆಲ್ಲ ಹೇಗೆ ಕ್ಲೀನ್ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನಾನು ತಿಳ್ಕೊಂಡಂಗಾಗುತ್ತೆ. ನಾನು ಇವತ್ತು ನಿಮಗೆ ಫ್ರಿಜ್ನ ಹೇಗೆ ಡೀಪ್ ಕ್ಲೀನಿಂಗ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ತರಕಾರಿ ಎಲ್ಲ ಹಾಳಾಗದೇ ಇರೋ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಈಗ ನಾನು ಹೇಗೆ ಫ್ರಿಜ್ನ ಯೂಸ್ ಮಾಡ್ಕೊತಾ ಇದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಇವಾಗೆಲ್ಲ ನೀಟಾಗಿ ಜೋಡಿಸಾಯಿತು. ಒಳಗಡೆ ಎಲ್ಲ ಒರೆಸ್ಕೊಂಡ್ವಲ್ವಾ, ಸೊ ಮೇಲ್ಗಡೆನೂ ಒಂದ್ಸಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಯಾಕೆಂದರೆ ಅಲ್ಲೂ ಧೂಳೆಲ್ಲ ಬೀಳ್ತಾ ಇರುತ್ತೆ. ಒಂದ್ಸಲ ಒದ್ದೆ ಬಟ್ಟೆಲಿ ಮಾಮೂಲಿ ಕ್ಲೀನ್ ಮಾಡುವಾಗ, ಮನೆಯೆಲ್ಲ ಗುಡಿಸುವಾಗ ಡ್ರೈ ಕ್ಲಾತಲ್ಲಿ ಧೂಳು ಹೊಡ್ಕೊಂಡಿರ್ತೀನಿ ಅಷ್ಟೇ. ಸೊ ಇವಾಗ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಬಟ್ಟೆನ ನೀಟಾಗಿ ಸುತ್ತ ಒರೆಸ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ಫ್ರಿಜ್ಜು ಹೇಗೆ ಕಾಣ್ತಾ ಇದೆ ಅಂತ. ಕ್ಲೀನೆಲ್ಲ ಮಾಡಿರೋದ್ರಿಂದ ತುಂಬ ಫ್ರೆಶ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಥರ ತಿಂಗ್ಳಿಗೆ ಒಂದ್ಸಲ ಅಥವಾ 1 ವಾರ ತಿಂಗ್ಳಿಗೆ ಒಂದ್ಸಲ ಮಾಡಿಕೊಂಡ್ರೆ ಎಲ್ಲ ಫ್ರಿಜ್ಜು ಸ್ಮೆಲ್ ಬರೋಲ್ಲ ಮತ್ತು ಎಲ್ಲ ಕ್ಲೀನಾಗಿ ಇರುತ್ತೆ. ನಾನು ಈ ಥರ ಆರ್ಗನೈಸ್ ಮಾಡಿಟ್ಕೊಂಡಿದ್ದೀನಿ. ಯಾವುದೇ ಸೊಪ್ಪಾಗಿರ್ಬೋದು, ತರಕಾರಿಗಳನ್ನೆಲ್ಲ ಕವರಲ್ಲಿ ಕಟ್ಟಿಟ್ಕೊತೀನಿ, ಮತ್ತು ಸೊಪ್ಪುಗಳನ್ನ ಬಾಕ್ಸಲ್ಲಿ ಇಡ್ತೀನಿ, ಬೇಗ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಫ್ರಿಜ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಮತ್ತು ಗೊತ್ತಲ್ವಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್.